ನಮಸ್ಕಾರ ವೀಕ್ಷಕರೇ, ಆರ್ಮಿ ಸೋಲ್ಜರ್ ವೈಫ್ ಲೈಫ್ ಸ್ಟೈಲ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನೆಗಡಿ ಕೆಮ್ಮು ನಿವಾರಣೆಗೆ 6 ರೀತಿಯ ಮನೆಮದ್ದುಗಳನ್ನು ನೋಡೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಮಾತ್ರೆಗಳು ಬರುವುದಕ್ಕಿಂತ ಮುಂಚೆ ಋಷಿಮುನಿಗಳಾಗಿರ್ಬೋದು, ಹಾಗೆ ನಮ್ಮ ಪೂರ್ವಜರಾಗಿರ್ಬೋದು, ಪ್ರಕೃತಿಯಲ್ಲಿ ಸಿಗುವಂತಹ ಗಿಡಮೂಲಿಕೆಗಳಿಂದ ಔಷಧಿಗಳನ್ನು ತಯಾರಿಸಿಕೊಂಡು ಕೆಲವೊಂದು ಕಾಯಿಲೆಗಳನ್ನು ವಾಸಿ ಮಾಡ್ಕೊತಾ ಇದ್ರು. ಆಗಿನ ಕಾಲದಲ್ಲಿ ಹಾಸ್ಪಿಟಲ್ ಕೂಡ ಇರಲಿಲ್ಲ. ಈಗ ನಾವು ನೆಗಡಿ ಕೆಮ್ಮು ಜ್ವರ ಅಂದಿದ ತಕ್ಷಣ ಮೊದಲು ನಾವು ಮಾತ್ರೆಗಳನ್ನ ಸೇವಿಸ್ತೀವಿ. ಇದು ಖಂಡಿತ ತಪ್ಪು. ಅತಿಯಾಗಿ ಮಾತ್ರೆಗಳನ್ನು ಸೇವಿಸುವುದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಅಲ್ಲ. ಹಾಗಾಗಿ ನಾವು ಮೊದಲ ಆದ್ಯತೆ ಮನೆಮದ್ದುಗಳಿಗೆ ನೀಡಬೇಕಾಗುತ್ತೆ. ಯಾಕಂತಂದರೆ ಮನೆಮದ್ದುಗಳನ್ನು ಸೇವಿಸಿ ನಮಗೆ ಕಡಿಮೆ ಆಗಲಿಲ್ಲ ಅಂತಂದರೆ ನಂತರ ನಾವು ಮಾತ್ರೆಗಳನ್ನು ಸೇವಿಸಬೇಕಾಗುತ್ತೆ. ನೆಗಡಿ ಕೆಮ್ಮು ನಿವಾರಣೆಗೆ ನಮ್ಮ ಋಷಿಮುನಿಗಳು ಹಾಗೆ ನಮ್ಮ ಪೂರ್ವಜರು ಆಗಿನ ಕಾಲದಿಂದ ಯಾವ ರೀತಿಯಾದಂತಹ ಮನೆಮದ್ದುಗಳನ್ನು ಸೇವಿಸಿ ನೆಗಡಿ ಕೆಮ್ಮನ್ನು ನಿವಾರಣೆ ಮಾಡ್ಕೊತಾ ಇದ್ರು ಅಂತ ಈಗ ನಾವು ನೋಡೋಣ. ಮೊದಲನೇದಾಗಿ ಅರಸಿನ ಹಾಲು. ಎಲ್ಲರ ಅಡುಗೆ ಮನೆಗಳಲ್ಲಿ ಕಂಡುಬರುವ ಅರಸಿನ ಆಂಟಿಆಕ್ಸಿಡೆಂಟ್ ಅಥವಾ ಉತ್ಕರ್ಷಣ ನಿರೋಧಕ ಗುಣವನ್ನು ಹೊಂದಿದ್ದು, ಇದು ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತದೆ. ಬೆಚ್ಚಗಿನ ಹಾಲಿನಲ್ಲಿ ಚಿಟಿಕೆಯಷ್ಟು ಅರಸಿನ ಬೆರೆಸಿ ಕುಡಿಯಿರಿ. ಇದು ಶೀತ ಮತ್ತು ಕೆಮ್ಮಿನ ವಿರುದ್ಧ ಹೋರಾಡಲು ಸಹಾಯಕವಾಗುತ್ತದೆ ಮತ್ತೆ ಇದು ಪರಿಣಾಮಕಾರಿ ಮದ್ದಾಗಿದೆ. 1 ಲೋಟ ಹಸುವಿನ ಹಾಲಿಗೆ ಸಣ್ಣ ಅರ್ಧ ಟೀ ಚಮಚದಷ್ಟು ಅರಸಿನ ಪುಡಿ ಹಾಕಿ ಕುದಿಯಲು ಪ್ರಾರಂಭವಾದ ಬಳಿಕ ಇಳಿಸಿ ತಣಿಯಲು ಬಿಡಿ. ರುಚಿಗಾಗಿ ಸ್ವಲ್ಪ ಜೇನುತುಪ್ಪವನ್ನು ಬೇಕಾದರೆ ಸೇರಿಸಬಹುದು, ಇಲ್ಲ ಅಂದರೆ ಹಾಗೇನೂ ಕುಡಿಯಬಹುದು. ರಾತ್ರಿ ಮಲಗುವ ಮುನ್ನ 1 ಲೋಟ ಬೆಚ್ಚಗಿನ ಅರಸಿನದ ಹಾಲನ್ನು ಕುಡಿಯುವುದರಿಂದ ಶೀತ ಮತ್ತು ಕೆಮ್ಮಿನಿಂದ ವೇಗವಾಗಿ ಚೇತರಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಈಗ 2ನೇ ಟಿಪ್ಸನ್ನು ನೋಡೋಣ. ಜೇನುತುಪ್ಪ, ನಿಂಬೆ ರಸ ಮತ್ತು ಬೆಚ್ಚಗಿನ ನೀರು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಮತ್ತು ರಕ್ತ ಪರಿಚಲನಾ ವ್ಯವಸ್ಥೆಗೆ ಈ ಔಷಧ ಒಳ್ಳೆಯದು. ಸ್ವಲ್ಪ ಬೆಚ್ಚಗಿರುವ ನೀರಿಗೆ ನಿಂಬೆ ರಸ, ಜೇನುತುಪ್ಪವನ್ನು ಸೇರಿಸಿ ಕುಡಿಯುವುದರಿಂದ ಸಾಮಾನ್ಯ ಶೀತ ಮತ್ತು ಕೆಮ್ಮನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಈಗ 3ನೇ ಟಿಪ್ಸನ್ನು ನೋಡೋಣ. ಉಪ್ಪು ನೀರು ಮುಕ್ಕಳಿಸಿ. ಇದನ್ನು ಹಳೆ ಕಾಲದ ಥೆರಪಿ ಎಂದು ಕರೆಯುತ್ತಾರೆ. ಕೆಮ್ಮು ಮತ್ತು ಶೀತ ಹೋಗಲಾಡಿಸಲು ನೀರಿನಲ್ಲಿ ಉಪ್ಪು ಸೇರಿಸಿ ಮುಕ್ಕಳಿಸುವುದು ಪರಿಣಾಮಕಾರಿಯಾಗಿದೆ. ಈ ಉಪ್ಪು ನೀರಿನಲ್ಲಿ ಅರಿಶಿನವನ್ನು ಸೇರಿಸಿ ಮುಕ್ಕಳಿಸುವುದು ಕೂಡ ತುಂಬ ಪ್ರಯೋಜನಕಾರಿಯಾಗಿದೆ. ಈ ಥರ ಮುಕ್ಕಳಿಸುವುದರಿಂದ ನಮ್ಮ ಬಾಯಿಯಲ್ಲಿ ಇನ್ಫೆಕ್ಷನ್ಸ್ ಏನಾದರೂ ಇದ್ದರೆ ಕಡಿಮೆ ಆಗುವಂತಹ ಸಾಧ್ಯತೆ ಕೂಡ ಇರುತ್ತದೆ. ಈಗ 4ನೇ ಮನೆಮದ್ದನ್ನು ನೋಡೋಣ. ಮಸಾಲೆ ಚಹಾ. ತುಳಸಿ, ಶುಂಠಿ ಮತ್ತು ಕರಿಮೆಣಸು ಸೇರಿಸಿ ಮಾಡಿದ ಮಸಾಲೆಯುಕ್ತ ಚಹಾ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಕೆಮ್ಮಿನ ವಿರುದ್ಧ ಹೋರಾಡುವಲ್ಲಿ ಈ 3 ಪದಾರ್ಥಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಶುಂಠಿ ಟೀ ಅಥವಾ ಶುಂಠಿ ಚಹಾ ಅಂತ ಕೂಡ ಕರೀಬಹುದು. ಶುಂಠಿ ಚಹಾ ಒಳ್ಳೆಯ ರುಚಿ ಇರುತ್ತದೆ. ಅಷ್ಟೇ ಅಲ್ಲದೆ ನೆಗಡಿ ಮತ್ತು ಕೆಮ್ಮಿಗೆ ಇದು ತುಂಬ ಪರಿಣಾಮಕಾರಿ. ಶುಂಠಿ ಚಹಾ ಕುಡಿಯುವುದರಿಂದ ಮೂಗಿನಲ್ಲಿರುವ ನೀರಿನಾಂಶ ಒಣಗಿ ಕಫ ಹೊರಹಾಕುತ್ತದೆ. ಶೀಘ್ರಗತಿಯಲ್ಲಿ ನೆಗಡಿ ಶಮನಗೊಂಡು ಬಹುಬೇಗ ಚೇತರಿಕೆ ಕಾಣಬಹುದು. ಅಷ್ಟೇ ಅಲ್ಲದೆ ಶುಂಠಿ ಚಹಾದಲ್ಲಿ ವಿಟಮಿನ್ ಸಿ, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಮತ್ತು ಕಬ್ಬಿಣದ ಅಂಶ ಇದೆ. ಶುಂಠಿ ಚಹಾ ಕುಡಿಯೋದ್ರಿಂದ ಮನುಷ್ಯನ ದೇಹಕ್ಕೆ ಈ ಎಲ್ಲ ಅಂಶಗಳು ಸೇರಿ ಅನೇಕ ರೀತಿಯ ಆರೋಗ್ಯ ಪೂರಕವಾದ ಲಾಭಗಳು ಲಭಿಸುತ್ತವೆ. ಈಗ 5ನೇ ಮನೆಮದ್ದನ್ನು ನೋಡೋಣ. ಮೊದಲು ನೀರು ಚೆನ್ನಾಗಿ ಕುದಿಯಲು ಬಿಡಿ. 1 ಕುದಿ ಬಂದ ಮೇಲೆ ಅದಕ್ಕೆ ಮೊದಲೇ ಕತ್ತರಿಸಿ ಇಟ್ಕೊಂಡ ಶುಂಠಿ ಚೂರುಗಳನ್ನು ಹಾಕಿ ಸುಮಾರು 20 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಬೇಕಾಗತ್ತೆ. ಇದರಿಂದ ಶುಂಠಿಯಲ್ಲಿರುವ ರಸ ನೀರಿಗೆ ಬಿಟ್ಟುಕೊಳ್ಳುತ್ತೆ. ಈಗ ಸ್ಟವ್ ಆಫ್ ಮಾಡಿ ಶುಂಠಿ ರಸದ ನೀರನ್ನು ನೀವು ಕುಡಿಯುವ ಮಟ್ಟಿಗೆ, ಅಂದರೆ ಉಗುರು ಬೆಚ್ಚನೆಯ ರೀತಿ ಆರಲು ಬಿಡಿ. ಇದಕ್ಕೆ ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಾಗೂ ಜೇನುತುಪ್ಪವನ್ನು ಸೇರಿಸಿ ಕುಡಿಯಿರಿ. ಇದರ ರುಚಿ ಇನ್ನೂ ಸ್ವಲ್ಪ ಹೆಚ್ಚಿಸಬೇಕೆಂದರೆ ನೀವು ಇದಕ್ಕೆ ಸ್ವಲ್ಪ ಪುದೀನ ಎಲೆಗಳನ್ನು ಬೇಕಾದರೂ ಹಾಕ್ಬೋದು, ಇಲ್ಲ ಅಂತಂದರೆ ತುಳಸಿ ಎಲೆಗಳನ್ನು ಬೇಕಾದರೂ ಸೇರಿಸಬಹುದು. ನೆಗಡಿ ಕೆಮ್ಮಿಗೆ ಮತ್ತಷ್ಟು ಮನೆಮದ್ದುಗಳಿವೆ. ಆದರೆ ನೆಗಡಿ ಕೆಮ್ಮು ಇದ್ದಾಗ ನೀವು ಆಗಾಗ ಬಿಸಿ ನೀರನ್ನು ಕುಡಿತಾ ಇರಿ. ಅಂತಂದರೆ ತುಂಬ ಬಿಸಿ ಇರಬಾರ್ದು, ಉಗುರು ಬೆಚ್ಚಗಿನ ನೀರನ್ನು ಕುಡಿಬೇಕಾಗುತ್ತೆ. ಸೊ ತಣ್ಣಗಿರ್ತಕ್ಕಂತಹ ನೀರನ್ನು ಕುಡಿಯೋದ್ರಿಂದ ಇನ್ಫೆಕ್ಷನ್ಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ನೆಗಡಿ ಕೆಮ್ಮು ಬೇಗ ವಾಸಿಯಾಗುವುದಿಲ್ಲ. ನೆಗಡಿ ಕೆಮ್ಮಿದ್ದಾಗ ನಮ್ಮ ಶರೀರವನ್ನು ಆದಷ್ಟು ಬೆಚ್ಚಗಿಟ್ಕೊಳ್ಬೇಕಾಗತ್ತೆ. ಹಾಗೆ ತಣ್ಣಗಿರ್ತಕ್ಕಂತಹ ಆಹಾರಗಳನ್ನು ಕೂಡ ಸೇವಿಸಬಾರ್ದು. ಇದರಿಂದ ನಮಗೆ ನೆಗಡಿ ಕೆಮ್ಮು ಜಾಸ್ತಿ ಆಗುತ್ತೆ. ಆದಷ್ಟು ಬಿಸಿನೀರನ್ನು ಕುಡಿತಾ ಇರಿ, ಉಗುರು ಬೆಚ್ಚಗಿನ ನೀರನ್ನು ಕುಡಿತಾ ಇರಬೇಕಾಗುತ್ತೆ. ಸ್ನೇಹಿತರೆ, ಮೊದಲ ಆದ್ಯತೆ ಮನೆಮದ್ದುಗಳಿಗೆ ನೀಡೋಣ. ನಂತರ ನಮಗೆ ಮನೆಮದ್ದುಗಳಲ್ಲಿ ವಾಸಿ ಆಗಲಿಲ್ಲ ಅಂತಂದರೆ ನಂತರ ನಾವು ಮಾತ್ರೆಗಳನ್ನು ಸೇವಿಸಬಹುದು. ಮನೆಮದ್ದುಗಳನ್ನು ಸೇವಿಸೋದ್ರಿಂದ ವಾಸಿಯಾಗೋದು ಸ್ವಲ್ಪ ತಡ ಆಗ್ಬೋದು, ಆದರೆ ಖಂಡಿತ ವಾಸಿಯಾಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಇರುವುದಿಲ್ಲ. ಆದರೆ ಮಾತ್ರೆಗಳನ್ನು ಸೇವಿಸೋದ್ರಿಂದ ಬೇಗ ವಾಸಿಯಾಗುತ್ತೆ ಮತ್ತು
ಸೈಡ್ ಎಫೆಕ್ಟ್ಸ್ ಕೂಡ ಇರುತ್ತೆ. ಈ ವಿಡಿಯೋ ನಿಮಗೆ ಉಪಯೋಗವಾಗುತ್ತೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.